ನಿಂತ್ಕೊಳ್ಳಿ ವೀರಭದ್ರ ಅವರೇ. ಅದೇನೋ ಅಂತಾರಲ್ಲ, ಜವ್ವದ ಬಾಯಲ್ಲಿ ವೇದಾಂತ. ವೇದಾಂತ ಏನಿಲ್ಲ, ನಾನು ನಿಮ್ ಜೊತೆ ಸ್ವಲ್ಪ ಮಾತನಾಡ್ಬೇಕಿತ್ತು. ಸ್ವಲ್ಪ ಇನ್ನು ದೊಡ್ಡದಾಗೆ ಮಾತಾಡ್ರಿ, ಪ್ರೀತಿ ನಾವು. ಹಾಗೇನಿಲ್ಲ ರೀ, ಅವತ್ತು ನಾನು ನಿಮ್ ಬಗ್ಗೆ ತುಂಬಾನೇ ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೆ. ಅವತ್ತು ಅರ್ಥ ಮಾಡ್ಕೊಳ್ಳದೆ ನಿಮ್ಗೆ ಏನೇನೋ ಮಾತಾಡ್ಬಿಟ್ಟೆ. ಅದಕ್ಕೆ ನಾನು ನಿಮ್ ಹತ್ರ ಸಾರಿ ಕೇಳ್ಬೇಕು ಅನ್ಕೊಂಡಿದ್ದೀನಿ. ಸಾರಿನಾ? ಅಲ್ಲ, ಮನೇಲಿ ಕೂತ್ ಕೇಳಿದ್ರೆ ನಡೀತಿತ್ತಲ್ಲ, ಇಲ್ಲಿಗೆ ಯಾಕೆ ಬಂದ್ರಿ? ಅದೇ ಅಲ್ಲ, ನಾನು ಇನ್ನೂ ಒಂದು ವಿಷಯ ನಿಮ್ಮ ಹತ್ರ ಹೇಳ್ಬೇಕು. ಏನದು? ಅವತ್ತು ನೀವು ನನಗೆ ಭೇಟಿಯಾದಾಗ ನೀವು ಮಾತಾಡಿದ ಒಂದೊಂದು ಮಾತುಗಳನ್ನ ಕೇಳ್ತಾ ಇದ್ರೆ ನನಗೆ ನಿಮ್ಮ ಮೇಲೆ ತುಂಬಾನೇ ಆಕರ್ಷಣೆ ಆಗಿದೆ. ಅಷ್ಟೇ ಅಲ್ಲದೆ ನಾನು ಯಾಕೋ ನಿಮ್ಮನ್ನ ನನ್ಗೆ ಗೊತ್ತಿಲ್ಲದ ಹಾಗೆ ನಾನು ನಿಮ್ಮನ್ನ ಪ್ರೀತಿಸ್ತಾ ಇದ್ದೀನಿ. ನೋಡಿ ಮೇಡಮ್, ನೀವು ಆಕಾಶದಲ್ಲಿರುವ ನಕ್ಷತ್ರ, ನಾನು ಭೂಮಿ ಮೇಲಿರುವ ಬಡವ. ಆಕಾಶದಲ್ಲಿರುವ ನಕ್ಷತ್ರಕ್ಕೆ ಭೂಮಿ ಮೇಲೆ ನಿಂತು ಬಡವ ಕೈ ಚಾಚಿದ್ರೆ ನಿಲ್ಕತ್ತೇನ್ರಿ ಆ ನಕ್ಷತ್ರ. ನೋಡಿ, ನೀವು ಶ್ರೀಮಂತರು, ನಮ್ಮಂತ ಬಡವರನ್ನ ಪ್ರೀತಿ ಮಾಡಿದ್ರೆ ಈ ಬಡವನಿಗೆ ನಿಮ್ಮಂತ ಶ್ರೀಮಂತರ ಪ್ರೀತಿ ದಕ್ಕಲ್ಲ ಮೇಡಮ್. ದಯವಿಟ್ಟು ಈ ರೀತಿ ಎಲ್ಲ ಮಾತನಾಡಬೇಡಿ. ಈ ಸಿರಿತನ ಬಡತನ ಯಾವತ್ತೂ ಶಾಶ್ವತವಾದದಲ್ಲ. ಸಿರಿವಂತನೇ ಇರಲಿ ಬಡವನೇ ಇರಲಿ, ಎಲ್ಲರೂ ತಿನ್ನೋದು ಹೊಟ್ಟೆಗೆ ಅನ್ನನೇ ತಾನೆ. ಶ್ರೀಮಂತರಿದ್ದೀವಿ ಎಂದ ಮಾತ್ರಕ್ಕೆ ನಾವೇನು ಚಿನ್ನ ತಟ್ಟದಲ್ಲಿ ದಿನದನ್ನವನ್ನೇ ತಿನ್ನೋದಿಲ್ಲ. ಎಷ್ಟಕ್ಕೂ ನಾವು ಆಸ್ತಿ ಅಂತಸ್ತಿನಲ್ಲಿ ಶ್ರೀಮಂತರಿರಬಹುದು ನಿಜ, ಆದರೆ ನೀವು ಮಾತನಾಡಿದ ಒಂದೊಂದು ಮಾತುಗಳನ್ನ ನಾನು ಕೇಳಿದಾಗಿನಿಂದ ಈ ನಿಮ್ಮ ಗುಣದಲ್ಲಿ ನಮ್ಗಿಂತ ಶ್ರೀಮಂತರು ತಾವಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಲ್ಲ ಅಂತ ಹೇಳಬೇಡಿ, ನಾನು ನಿಮ್ಮನ್ನ ಮನಸಾರಿ ಪ್ರೀತಿಸ್ತಾ ಇದ್ದೀನಿ. ಐ ಲವ್ ಯು ವೀರಭದ್ರ. ಹಲೋ, ನಿನ್ನ ಮೇಲೆ ಎಷ್ಟೊಂದು ಆಸೆ ಇಟ್ಕೊಂಡಿನಿ, ನೀ ಏನ್ ಮಾಡ್ತಾ ಇದೀಯ ಇಲ್ಲಿ? ಅದು ನನಗೆ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಕ್ಕಿಕೊಂಡಿಲ್ಲ. ಇದರಲ್ಲಿ ನನ್ನ ತಪ್ಪೇನಿಲ್ಲ, ನನ್ನ ತಪ್ಪೇನಿಲ್ಲ. ಯಾರೇ ಅವಳು? ಅವಳ ಹೆಸರು ಪದ್ಮಿನಿ ಅಂತ. ಈ ಊರಲ್ಲಿ ಇದ್ದಾರಲ್ಲ ಅಗರ್ಭ ಶ್ರೀಮಂತ, ಅವ್ರ ಸಹೋದರಿ. ಏನು ಆ ಮಾತಾಡ್ರ ತಂಗಿನ? ಇಲ್ಲ, ನಮಗವ್ರಿಗೆ ಆಗಿ ಬರೋದಲ್ಲ, ಬಿಟ್ಟು ಬಿಡೋದಲ್ಲ. ನೋಡಿ, ದಯವಿಟ್ಟು ಈ ರೀತಿ ಎಲ್ಲ ಮಾತಾಡಬೇಡಿ. ನೀವು ತಿಳ್ಕೊಂಡ ಹಾಗೆ ಇದರಲ್ಲಿ ಅವ್ರದ್ದು ಯಾವುದೇ ರೀತಿಯಂತ ತಪ್ಪುಗಳಿಲ್ಲ. ನಾನೇ ಅವರನ್ನ ಮನ್ಸರಿ ಪ್ರೀತಿಸಿದ್ದೀನಿ. ಅದು ಅಲ್ಲದೆ ಅವರನ್ನೇ ಮದುವೆ ಆಗ್ಬೇಕಂತ ಸಾವಿರಾರು ಆಸೆಗಳನ್ನ ಹೊತ್ಕೊಂಡಿದ್ದೀನಿ. ಇವರಲ್ಲಿ ಅವ್ರದ್ದು ಯಾವ ತಪ್ಪಿಲ್ಲ. ದಯವಿಟ್ಟು ನನ್ನನ್ನ ಕ್ಷಮಿಸಿ. ನೋಡಮ್ಮ, ನಿಮ್ಮ ಅಣ್ಣನಿಗೆ ನನಗೂ ಎಣ್ಣೆ ಸಿಗಕ್ಕೆ ಸಂಬಂಧ ಆಗಿ ಬರೋದಿಲ್ಲ. ನೀನು ಮಾತುಗಳು ನನ್ನ ಮೈತ್ರಿಯನ್ನು ಪ್ರೀತಿ ಮಾಡ್ತಾ ಇದ್ದೀರ ಅಂತ ಹೇಳ್ತಾ ಇದೆಯಲ್ಲ, ಮನೆಯಲ್ಲಿ ಬಡವರು ಸಂಬಂಧ ನಮ್ದು. ಈ ಸಂಬಂಧಕ್ಕೆ ನಿಮ್ಮ ಅಣ್ಣ ಒಪ್ಕೊಳ್ತಾರೆ. ನೋಡಿ, ನಮ್ಮನ್ನ ಒಪ್ಪಿಸೋ ಜವಾಬ್ದಾರಿ ನನಗಿರ್ಲಿ, ಆದ್ರೆ ಇವರನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ. ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳ್ಬೇಡಿ. ಬೇಡಮ್ಮ, ಮೊದಲೇ ನಾವು ಬಡವರು, ನಮ್ಮನ್ನು ಕಂಡ್ರೆ ನಿಮ್ಮನ್ನ ಹಲ್ಲು ಕಡಿತಾನೆ. ಬೇಡ, ಅವನ ವೈರವತನ ಸಾಕಾಗಿ ಹೋಗಿದೆ. ನೋಡು, ನೀವು ಬೇಕಾದ್ರೆ ಬೇರೆ ಯಾರಾದ್ರೂ ಮಾಡ್ಕೋ, ನನ್ನ ತಮ್ಮನ ಮಾತು ಬಿಡು. ಹಾಗಾದ್ರೆ ಇದು ನಿಮ್ಮೆಲ್ಲರ ಕೊನೆ ನಿರ್ಧಾರನಾ? ಹೌದು ಪದ್ಮಿನಿ, ಇದು ನಮ್ಮೆಲ್ಲರ ಕೊನೆಯ ನಿರ್ಧಾರ. ನಾನು ಮನಲ್ಲ ಅನ್ಕೋ, ಪ್ರೀತಿಸಲು ಅಯೋಗ್ಯ ಅನ್ಕೋ. ಭೂಮಿ ಮೇಲಿರುವ ಪ್ರೀತಿಸಿದ ಪ್ರೇಮಿಗಳೆಲ್ಲರೂ ಒಂದಾದರೆ ಭಗ್ನ ಪ್ರೇಮಿಗಳೆಂಬ ಮಾತೇ ಇರುತ್ತಿರಲಿಲ್ಲ ಪ್ರಪಂಚದಲ್ಲಿ. ಹಾಗೆ ಕಡೆ, ಹಾಗೆ ನೀನನ್ನು ಪ್ರೀತಿಸಿದೆ ನಿಜ, ಆದ್ರೆ ಆ ದೇವರಿಗೆ ನಾವಿಬ್ಬರು ಜೊತೆಯಾಗಿ ಬದುಕುವುದಿಷ್ಟ ಇಲ್ಲ. ನನ್ನ ವಿರುದ್ಧವಾಗಿ ನಾನು ಯಾವತ್ತೂ ಯಾವ ಕೆಲಸ ಮಾಡಿಲ್ಲ. ನನ್ನ ಹೇಳಿದಂತೆ ನಾನು ನಿನ್ನ ಬಿಟ್ಟು ಕೊಡ್ತೀನಿ ವಿನಃ
ಮೋಸ ಮಾಡಲಾರೆ ಪದ್ಮಿನಿ, ಮೋಸ. ರೀ ನನ್ ಮಾತು ಸ್ವಲ್ಪ ಕೇಳ್ತೀರಾ? ಏನು ಹೇಳೋ? ನೋಡಿ, ಏನೋ ಪ್ರೇಮಿಗಳು ಮನಸಾರೆ ಪ್ರೀತಿ ಮಾಡಿದ್ದಾರೆ. ನೋಡಿ, ಪ್ರೇಮಿಗಳನ್ನು ಅಗಲಿಸಬಾರ್ದು ರೀ. ನೋಡಿ, ದೊಡ್ಡ ಮನಸ್ಸು ಮಾಡಿ ಅವರಿಬ್ರು ಮದುವೆ ಮಾಡಿ ಮುಗಿಸಿಬಿಡಿ. ಪಾರ್ವತಿ, ಅಲ್ಲ ಕಣೆ, ನನಗೆ ನನಗೆ ಎದುರುತ್ತರ ಕೊಡುವಷ್ಟು ದೊಡ್ಡವಳಾಗಿಬಿಟ್ಟೆ ನೀನು. ಅಲ್ಲಮ್ಮ, ನಿಮ್ಮಣ್ಣ ಕೇವಲ ಸ್ಪರ್ಧೆಯಲ್ಲಿ ನಮ್ಮ ಎತ್ತುಗಳು ಮುಂದೆ ಬಂದು ಒಂದು ಒಂದೇ ಕಾರಣಕ್ಕಾಗಿ, ಕಲ್ಲಿನ ಸ್ಪರ್ಧೆಯಲ್ಲಿ ನಾವು ವಿಜೇತರಾದೆವೆಂಬ ಒಂದೇ ಒಂದು ಕಾರಣಕ್ಕಾಗಿ ನಮ್ಮನ್ನೇ ವೈರತ್ವ ಕಟ್ಟಿಕೊಂಡಿದ್ದಾನೆ. ಇಂಥದ್ರಲ್ಲಿ ನಿನ್ನನ್ನು ನಮ್ಮ ಮನೆ ಸೊಸೆಯನ್ನಾಗಿ ಒಪ್ಕೊಂಡ್ರೆ ನಮ್ಮನ್ನು ಹಾಗೆ ಬಿಡ್ತಾನ ನಿಮ್ಮಣ್ಣ? ಹೌದು ಬಿಡಿ, ಇದರಲ್ಲಿ ನನ್ನದೇ ತಪ್ಪಿದೆ. ಯಾಕಂದ್ರೆ ನಾನು ಅವರನ್ನ ಇಷ್ಟಪಟ್ಟೆ, ಅವರನ್ನೇ ಮದುವೆ ಆಗ್ಬೇಕಂತ ಸಾವಿರಾರು ಆಸೆ ಆಮಿಷಗಳ ಮನಸ್ಸಲ್ಲಿ ತುಂಬಿಕೊಂಡವಳು ನಾನು, ಹೊರತು ಅವರಲ್ಲ. ಅವರನ್ನೇ ನಾನು ಪ್ರೀತಿಸ್ತೀನಿ ಅಂತ ಹೇಳಿದವಳು ನಾನು, ಹೊರತು ನಾನೇ ನಿನ್ನ ಪ್ರೀತಿಸ್ತೀನಿ ಅಂತ ಅವ್ರು ಯಾವತ್ತೂ ಹೇಳಿಲ್ಲ. ಅದು ಅಲ್ಲದೆ ನನಗೋಸ್ಕರವಾಗಿ ನಿಮ್ಮೆಲ್ಲರ ಮಧ್ಯೆ ಇಷ್ಟೊಂದು ಕಲಹ ಉಂಟಾಗುತ್ತೆ ಅಂದ್ರೆ ಹೋಗ್ತೀನಿ, ದೂರನೇ ಹೋಗ್ತೀನಿ. ಆದ್ರೆ ಯಾವತ್ತೂ ನಿಮ್ಮೆಲ್ಲರಿಗೂ ಸಿಗದೆ ಹಾಗೆ ನಾನು ದೂರ ಹೋಗ್ತೀನಿ, ಹೊರಟು ಹೋಗ್ತೀನಿ. ಈ ನಿಮ್ಮ ಮನೆಯಿಂದ ಹೊರಟು ಹೋಗ್ತೀನಿ. ಆದ್ರೆ ಮರಳಿ ನಾನು ಹೋಗೋದು ನನ್ನ ಮನೆಗಲ್ಲ, ಮತ್ತೆ ನನ್ನ ದಾರಿಗೆ ಹೊರಟು ಹೋಗ್ತೀನಿ. ಅಮ್ಮ ನಿಲ್ಲಮ್ಮ, ನಿಲ್ಲಮ್ಮ. ನಿನ್ನ ಹೆಸರು ಪದ್ಮಿನಿ. ನೋಡಮ್ಮ, ನನ್ನ ತಮ್ಮನ ಅಷ್ಟೊಂದು ಹಚ್ಕೊಂಡಿದ್ದೀಯ. ಅಲ್ಲ, ಅಣ್ಣ ಅತ್ತಿಗೆಯನ್ನ ಮರೆತು ಪ್ರೀತಿ ಮಾಡುವಷ್ಟು ಅಷ್ಟೊಂದು ಪ್ರೀತಿ ಹಚ್ಕೊಂಡಿದ್ದೀಯ. ನೋಡಮ್ಮ, ನನ್ನ ತಮ್ಮನ ಮರೆತ್ರೆ ಸತ್ತು ಸ್ವರ್ಗ ಸೇರ್ತೀನಿ ಅಂತಿದೆಯಲ್ಲ, ಬೇಡ ತಾಯಿ, ಬೇಡ. ಸ್ತ್ರೀ ಹತ್ಯ, ಗೋಹತ್ಯ ಮಹಾಪಾಪ ಎಂದು ಬಲ್ಲವರು ಹೇಳ್ತಾರೆ. ಮೇಲಾಗಿ ನಮ್ಮಂತ ಬಡವರು ಹೆಣ್ಣಿನ ಮೇಲೆ ಅತಿಯಾದ ಆತ್ಮವಿಶ್ವಾಸ, ಪ್ರೀತಿ ಇಟ್ಕೊಂಡಿದ್ದೇವೆ ಅಲ್ಲವಾ? ನಾವು ಹರಿಯುವ ಗಂಗಾ ಮಾತೆಯನ್ನ ತಾಯಿಯನ್ನ ನಂಬಿದ್ದೀವಿ, ಭೂಮಿಯನ್ನ ತಾಯಿಯನ್ನ ನಂಬಿದ್ದೀವಿ. ಅಂದಮೇಲೆ ನೀನೊಬ್ಬ ಹೆಣ್ಮಗಳು, ನೀನು ಸಾಯುವುದನ್ನ ಇಷ್ಟಪಡೋದಿಲ್ಲ. ನಿಮ್ಮಣ್ಣನಿಗೆ ನನಗೆ ಎಷ್ಟೇ ವ್ಯವಹಾರ ಇರಲಿ, ಎಷ್ಟೇ ವೈರತ್ವ ಇರಲಿ, ನನ್ನ ತಮ್ಮನಿಗೋಸ್ಕರ ನಿಮ್ಮ ಪ್ರೀತಿಯನ್ನು ಒಪ್ಕೋತೀವಿ. ಆದ್ರೆ ನಿಮ್ಮನ್ನು ಒಪ್ಪಿಸುವ ಜವಾಬ್ದಾರಿ ನಿನಗೆ ಬಿಟ್ಟಿದ್ದು. ಹಾಗಾಗಿ ನಮ್ಮ ಅಣ್ಣನನ್ನ ಒಪ್ಪಿಸುವ ಜವಾಬ್ದಾರಿ ನನಗೆ ಇದೆ. ಪಾರ್ವತಿ, ಈಗಲಾದ್ರೂ ಸಮಾಧಾನ ಆತ? ಕೇಳಿ, ನಿನ್ನ ಮೈದನಿಗೆ ಸಮಾಧಾನ ಆತನ ಕೇಳು. ಎಂತ ಮೈದ ನಿಮ್ಮ ಅಣ್ಣ ನಿಮ್ಮಿಬ್ರು ಮದುವೆ ಶೆಟ ಒಪ್ಕೊಂಡ, ಈಗ ಸಮಾಧಾನ ಆಗ್ತಿಲ್ಲ? ಆಯ್ತಮ್ಮ, ನಾನು ಹೇಳ್ಬಿಟ್ಟಿದ್ದೆ ನಿಮಗೆ ಇಷ್ಟ ಇಲ್ಲ ಅಂದ್ರೆ ನನಗೆ ಇಷ್ಟ ಇಲ್ಲ ಅಂತ. ಗೊತ್ತು. ಅಲ್ಲ, ಸಾಲಿ ಕಲ್ತ್ ನೌಕರಿ ಹೋಗಂದ್ರೆ ನಾವು ಒಕ್ಕಲ್ತನ ಮಾಡೇ ಮಾಡ್ತಾನ ಅಂತ ಧೈರ್ಯದಲ್ಲಿ ಹೇಳಿದವ, ಯಾ ಹುಡುಗಿ ಹೇಳಕತ್ತನ ತಾನು ಒಳಕತ್ತಿಬಿಟ್ಟಾನೀಗ. ಅಂತೂ ಪ್ರೇಮಿಗಳು ಬಂದಾದ್ರಲ್ಲ, ಆ ಸಂತೋಷದಲ್ಲಿ ಯಾವ ಸಂತೋಷ ಇದೆ ಹೇಳಿ? ಹೌದೌದು, ನಡಿ ಅವ್ರಿಬ್ರು ಹೌದು. ಇನ್ನೊಂದು ಹಾಡು ಹಾಡಿ ಬರ್ಲಿ, ಹೋಗೋಣ. ಬಹಳ ಒಳ್ಳೆ ಕೆದಳತ್ತಿಗೆ ಎಷ್ಟೊಂದು ಅರ್ಥ ಮಾಡ್ಕೊಂಡು ನಿನ್ನ ಮೈದನ ಮನಸ್ಸು. ಬಾ ಹೋಗೋಣ. ಆಯ್ತಪ್ಪ, ಶ್ರೀ ಪೂಜೆ ಕಟ್ಟಿ ಹೋಗಿ ನಗದೈತಿ, ನಾವು ಮುಂದೆ ಮನೆಗೆ ಹೋಗ್ತೀವಿ, ನೀವು ದೌಡ್ ಬರ್ರಿ. ಅವತ್ ನೀವು ಮಾತಾಡಿದ ಒಂದೊಂದು ಮಾತು ಕೇಳಿ ನಾನೆಲ್ಲೋ ನೀವು ವೀರ ಧೀರ ಶೂರ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಆದ್ರೆ ನೀವು ಇಷ್ಟು ಹೋಗ್ತಾ ಇದ್ದೀರ ಅಂತ ಅರ್ಥ ಆಗಿದೆ ಇವಾಗ ನನಗೆ. ಅಲ್ಲ ರೀ, ನಿಮ್ಮನ್ನ ನಂಬ್ಕೊಂಡು ನಮ್ಮ ಅಣ್ಣನೇ ಬೇಡ ಅಂತ ಇಡೀ ನನ್ನ ಜೀವನ ನಿಮ್ಗೋಸ್ಕರ ತ್ಯಾಗ ಮಾಡ್ಲಿಕ್ಕೆ ಬಂದವಳು ನಾನು. ಆದ್ರೆ ನೀವು ಹೊರಟೋದ್ರೆ ಹೋಗ್ಲಿ ಬಿಡಿ ಅನ್ನೋ ಲೆವೆಲ್ಗಿದ್ರಲ್ರಿ. ಇದು ಒಂದು ಪ್ರೀತಿನ ನೋಡು ಪದ್ಮಿನಿ, ಹೆತ್ತ ತಂದೆ ತಾಯಿ ಅಂತಿರುವ ಅಣ್ಣ ಅತ್ತಿಗೆಯರ ಪ್ರೀತಿ ಕಳ್ಕೊಂಡು ಒಂದು ಹೆಣ್ಣಿನ ಪ್ರೀತಿ ಪಡ್ಕೊಳ್ಳೋನು ಮುಟ್ಟಾಳ ಅನಿಸ್ಕೊತಾನೆ. ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ತಾರೆ, ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟವರನ್ನ ಮರಿಬಾರ್ದು ಅಂತ. ಈಗ ನೋಡು, ತುತ್ತು ಕೊಟ್ಟವ್ರನ್ನು ಪಡ್ಕೊಂಡೆ, ಮುತ್ತು ಕೊಡೋಳನ್ನು ಪಡ್ಕೊಳ್ತಾ ಇದ್ದೆ.
ನಾನು